ಸೊ ಒಂದು ಪ್ರಶ್ನೆ ಬಂತು, ಎಷ್ಟು ವರ್ಷ ಆಯ್ತು ಈ ಪ್ರಾಜೆಕ್ಟ್ ಮಾಡಕ್ ಶುರು ಮಾಡಿ ಅಂತ. 2017-18 ಸತ್ಯಂ ಶಿವ ಸುಂದರಂ ಸೀರಿಯಲ್ ಮಾಡ್ತಾ ಇದ್ದೆ. ಅವಾಗ ಸಿನಿಮಾ ಮಾಡ್ಬೇಕು ಅಂತ ಹೊರಟಾಗ ಪ್ರೊಡ್ಯೂಸರ್ ಹುಡುಕೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತು. ಒಂದು ಐಡಿಯಾ, ಎಷ್ಟೋ ಇನ್ವೆಸ್ಟರ್ಗಳನ್ನ ತರಬೇಕು, ಒಂದು ಕ್ರೌಡ್ ಫಂಡಿಂಗ್ ತರ ಮಾಡ್ಬೇಕು ಅಂತ. ಪ್ರತಿಯೊಬ್ಬರು ಮನೆಗೂ ತಿರುಗಿದ್ದೀನಿ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿದ್ದೀನಿ. ಒಂದು ವರ್ಷ ಇನ್ವೆಸ್ಟ್ಮೆಂಟ್ ತರೋದಕ್ಕೆ ಕಷ್ಟ ಆಗಿದೆ. ಓಕೆನಾ? ಸೊ 2018 ಇಂದ ಶುರುವಾಗಿ 2019 ಪ್ರೀ ಪ್ರೊಡಕ್ಷನ್ ಶುರು ಆಯಿತು. 2020 ಫೆಬ್ರವರಿಲಿ ಶೂಟಿಂಗ್ ಮಾಡಿದ್ವಿ. ಮಾರ್ಚಲ್ಲಿ ಅನ್ಫಾರ್ಚುನೇಟ್ಲಿ ಇಡೀ ಜಗತ್ತು ಲಾಕ್ಡೌನ್ ಆಯಿತು. ಸೊ ಸಿಗಾಕಂಡ್ವಿ. 2020 ಶೂಟಿಂಗ್ ಮುಗೀತು, ಮತ್ತೆ ಲಾಕ್ಡೌನ್ ಆಯಿತು. ಸೊ ಕೊನೆಯದಾಗಿ ಮತ್ತೆ ಎಲ್ಲೋ ಒಂಚೂರು ಉಸಿರು ಇರುತ್ತಲ್ಲ, ಉಸಿರು ಇಟ್ಕೊಂಡು ಬಂದು ನಿಮ್ಮ ಮುಂದೆ ನಿಂತಿದ್ದೀವಿ ರಿಲೀಸ್ ಮಾಡಬೇಕು ಅಂತ. ಯಾಕೆಂದರೆ ಎಷ್ಟೋ ಸಿನಿಮಾಗಳು ನಿಂತೋಗಿದೆ, ಎಷ್ಟೋ ಸಿನಿಮಾಗಳು ರಿಲೀಸ್ ಆಗೋದಕ್ಕೆ ಕಾಯ್ತಾ ಇದ್ದಾವೆ. ಸೊ ಇವಾಗ ಎಲ್ಲ ಪ್ರೇಕ್ಷಕರು ಬರ್ತಾ ಇದ್ದಾರೆ ಥಿಯೇಟ್ರಿಗೆ. ಹಾಗಾಗಿ ನೀವು ಕಂಟೆಂಟ್ ನೋಡಿದ್ದೀರಾ, ಸಿನಿಮಾದು ಸಾಂಗು ಎಲ್ಲ ತೋರಿಸ್ಬೇಕು ಅನ್ನಿಸ್ಬಿಡ್ತು. ಯಾಕೆ ಗೊತ್ತಾ, ನೀವು ಮಾಧ್ಯಮದವರು, ನಿಮಗೇನು ಅನ್ಸುತ್ತೋ ಅದನ್ನು ಬರೀರಿ. ನಾನು ಚೆನ್ನಾಗಿ ಬರೀರಿ, ಕೆಟ್ಟದಾಗಿ ಬರೀರಿ ನಾನು ಏನು ಹೇಳಲ್ಲ, ನಿಮಗೇನು ಅನ್ಸುತ್ತೋ ಅದನ್ನು ಬರೀರಿ. ಅದು ಪ್ರೇಕ್ಷಕರಿಗೆ ತಲುಪಕ್ಕೆ ನೀವೇ ದಾರಿ. ಸೊ ನೀವು ನೋಡಿದಾಗ ಈ 30 ಜನದಲ್ಲಿ 4 ಜನ ಪ್ರೊಡ್ಯೂಸರ್ ಬಂದರು, ನಾನು ಅನ್ಕೊಂಡಿದ್ದ ಕನಸು ನೆರವೇರ್ತಾ ಇರುತ್ತೆ. ಸೊ 4 ಜನ ಪ್ರೊಡ್ಯೂಸರ್ ಬಂದರೆ 4 ಜನ ಡೈರೆಕ್ಟರ್ ಬರ್ತಾರೆ, 4 ಜನ ಮ್ಯೂಸಿಕ್ ಡೈರೆಕ್ಟರ್ ಬರ್ತಾರೆ, 4 ಜನ ಹೀರೋಗಳು ಬರ್ತಾರೆ. ಸೊ ತುಂಬ ತಂತ್ರಜ್ಞರು ಎಲ್ಲರೂ ಬರ್ತಾರೆ. ಸೊ ಹಾಗಾಗಿ ಈ ಸಿನಿಮಾ ತುಂಬ ಮುಖ್ಯ. ಸೊ ಎಲ್ಲ ಆ ಕೆಪಾಸಿಟಿ ಇರುವಂಥ ಇನ್ವೆಸ್ಟರ್ಸ್ಗಳನ್ನ ನಾವು ಕಷ್ಟಪಟ್ಟು ತಂದಿದ್ದೀವಿ ಈ ಸಿನಿಮಾಗೆ. ಸೊ ಒಳ್ಳೆ ಸಿನಿಮಾ ನೀವು ನೋಡ್ತಾ ಇದ್ದೀರಾ, ಆ ಸಿನಿಮಾಗೆ ಸಪೋರ್ಟ್ ಮಾಡಿ ಮಾಧ್ಯಮದ ಮುಖಾಂತರ. ಸೊ ನಿಮಗೇನು ಅನಿಸುತ್ತೆ ಎಲ್ಲದರಲ್ಲೂ ಬರೀರಿ. ಪ್ರೇಕ್ಷಕರು ಅಷ್ಟೇ, ಆದಷ್ಟು ಬನ್ನಿ ಥಿಯೇಟ್ರ್ ಬನ್ನಿ, ಸಿನಿಮಾ ನೋಡಿ. ಸಿನಿಮಾ ಇಷ್ಟ ಆದರೆ ಎಲ್ರಿಗೂ ಹೇಳಿ. ಸೊ ಎಷ್ಟು ಸ್ಕ್ರೀನಲ್ಲಿ ಅಂತ ಕೇಳಿದ್ರು ಇವರು. ಸೊ ನನಗೊಂದು ಮಾತಾಡಬೇಕು ಅನ್ನಿಸ್ತು, ನೀವಿವತ್ತು ಏನು ಒಂದೊಂದು ಪದಗಳು ಬರೀತೀರಾ ಅಷ್ಟು ಸ್ಕ್ರೀನ್ ನಮಗೆ ಸಿಗತ್ತೆ. ಸಿಂಗಲ್ ಸ್ಕ್ರೀನ್ ಆಗಿರ್ಬೋದು, ಮಲ್ಟಿಪ್ಲೆಕ್ಸ್ ಆಗಿರ್ಬೋದು. ಯಾಕೆ ಅಂದರೆ ಒಂದು ಸಿನಿಮಾಗೆ ಹೈಪ್ ಕ್ರಿಯೇಟ್ ಮಾಡೋದು ಯಾರು ಅಂತ ಎಲ್ರಿಗೂ ಗೊತ್ತು, ಮಾಧ್ಯಮದವರು. ನೀವು ಟ್ರೈಲರ್ ನೋಡಿದ್ದೀರಾ, ಇಷ್ಟ ಆಯ್ತಾ ಬರೀರಿ. ಸಾಂಗ್ ಇಷ್ಟ ಆಯ್ತಾ ಬರೀರಿ. 26 ರಿಲೀಸು ಮಲ್ಟಿಪ್ಲೆಕ್ಸ್, ಹೌದು ಕಾನ್ಫಿಡೆನ್ಸ್ ಆಗಿ ಮಲ್ಟಿಪ್ಲೆಕ್ಸ್ಗೆ ಬರಬೇಕು ಅಂತಿದ್ದೀವಿ. ಹಾಗಾದರೆ ತುಂಬ ರಿಮೋಟ್ ಪ್ಲೇಸಸ್ಗಳಿದ್ದಾವೆ, ಹಾಸನ ಮಂಡ್ಯ ಅಲ್ಲೆಲ್ಲ ಮಲ್ಟಿಪ್ಲೆಕ್ಸ್ ಇಲ್ಲ, ನಾವು ಥಿಯೇಟ್ರಿಗೆ ಬರಬೇಕು. ಸೊ ಹಾಗಾಗಿ ಎಲ್ಲದನ್ನು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀವಿ. ಸತ್ಯ ಸಿನಿ ಡಿಸ್ಟ್ರಿಬ್ಯೂಷನ್ ಸಪೋರ್ಟ್ ಮಾಡ್ತಿದ್ದಾರೆ, ಅವರು ಸಿನಿಮಾ ನೋಡಿದ್ದಾರೆ, ಇಷ್ಟಪಟ್ಟು ತಗೊಂಡಿದ್ದಾರೆ ಸಿನಿಮಾನ. ಸೊ ಅವ್ರ ಸಪೋರ್ಟ್, ಎಲ್ಲ ಸಪೋರ್ಟು ಇದೆ. ಸೊ ನಿಮ್ಮ ಸಪೋರ್ಟು, ಈಗ ಹರೀಶ್ ಅವರು ನಮಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ PR ಆಗಿ, ಅವ್ರಿಗೂ ಧನ್ಯವಾದ. ಇಲ್ಲೆಲ್ಲರೂ ನಾವು ಸಿ ಥ್ಯಾಂಕ್ಸ್ ಅಂತ ಹೇಳೋಕೆ ಶುರು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳಬೇಕು, ಎಲ್ರಿಗೂ ಥ್ಯಾಂಕ್ಸ್. ಯಾಕೆಂದರೆ ಪ್ರತಿ ಫಸ್ಟ್ ದಿನ ಶೂಟಿಂಗಿಂದ ಹಿಡಿದು ದುಡ್ಡು ಕಲೆಕ್ಟ್ ಮಾಡಬೇಕಂತ ಹಿಡಿದು ಇವತ್ತಿನ ತನಕ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ, ಎಲ್ರಿಗೂ ಥ್ಯಾಂಕ್ಸ್. ಒಬ್ಬೊಬ್ಬರು ಹೆಸರು ಹೇಳ್ಕೊಂಡು ನನಗೆ ಎಲ್ರಿಗೂ ಮೋಸ ಮಾಡೋಕ್ಕೆ ಇಷ್ಟ ಇಲ್ಲ. ಇಲ್ಲಿ ಬಂದು ಸ್ಟೇಜಿಗೆ ಚೇರ್ ಹಾಕಿದ್ರಲ್ಲ ಅಲ್ಲಿವರೆಗೂ ಎಲ್ರಿಗೂ ಥ್ಯಾಂಕ್ಸ್. ಸೊ ಬರೀರಿ, ಈ ಸಿನಿಮಾ ಬಗ್ಗೆ ಬರೀರಿ, ಸಿನಿಮಾ ಚೆನ್ನಾಗಿದ್ರು ರಿವ್ಯೂಸ್ ಬರೀರಿ ದಯವಿಟ್ಟು. ನಾನು ರಿವ್ಯೂಸ್ ಬಗ್ಗೆ ನಾನು ಯಾವತ್ತೂ ಪ್ರಶ್ನೆನೂ ಮಾಡಲ್ಲ, ಬರೀರಿ. ಸೊ ಸಿನಿಮಾ ಇಷ್ಟ ಆದರೆ ಪ್ರೇಕ್ಷಕರು ಅಷ್ಟೇ, ಆದಷ್ಟು ತುಂಬಿ. ನಮಗಿರೋದೆ ಒಂದು ವಾರ ವಿಂಡೋ, ಒಂದು ವೀಕೆಂಡ್ ಅಂತ ಹೇಳ್ತಾರೆ ಇವತ್ತಿಂದ. ಎಲ್ಲರೂ ಹೇಳ್ತಾರೆ ಒಂದು 3 ದಿನದಲ್ಲಿ ಸಿನಿಮಾದು ಎಲ್ಲ ಫ್ಯೂಚರ್ ಗೊತ್ತಾಗುತ್ತೆ ಅಂತ. ಸೊ 3-4 ವರ್ಷ ಸಿನಿಮಾ ಮಾಡ್ಕೊಂಡು ಬಂದಿದ್ದೀವಿ, 3 ದಿನದಲ್ಲಿ ಗೊತ್ತಾಗುತ್ತೆ. ಸೊ ಮೊದಲನೇ ದಿನ ಸಿನಿಮಾ ಬಂದಾಗ ಮಾಧ್ಯಮದವರು ದಯವಿಟ್ಟು, ಒಂದು ವಿಕಿಪೀಡಿಯ ಅಂತ ಸಿನಿಮಾ ಇದೆ, ಡೈರೆಕ್ಟರ್ ಇದ್ದಾರೆ, ಹೀರೋ ಇದ್ದಾರೆ, ಹೀರೋಯಿನ್ ಇದ್ದಾರೆ, ಎಲ್ಲರೂ ಇದ್ದಾರೆ, ನಿಮ್ಗೆ ಎಲ್ಲರೂ ಕೇಳ್ಕೊತಾ ಇದ್ದೀವಿ, ಅವ್ರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಸಿನಿಮಾ ನೋಡಿ, ಅದ್ರ ಬಗ್ಗೆ ಬರೀರಿ.